नमस्कार नहीं नोड़ता इदरा सुद्धि समय न्यूज चानल इदु लोकल एक्सप्रेस नानु महरुद्र डाकुळगी मत्ते होसोस सुद्धिगळन्न होत्तुकोंडु नावु निम्म मुंदे बर्ता इद्दीवि ई दिनद प्रमुख हेडलाइन्स गळन्नु नोड्कोंडु बरोण पुणे दगडूशेट मंदिर क्रांति गणेश मंदिर भव्यवा निर्मित है। एप्रिल 3 रे विविध धार्मिक विधि विधान मंदिर उद्घाटने नेरवेरता है। पागल ईश्वर सिंग ठाकुर करे बीदर जिला पोलिस स्वान हेड कांस्टेबल ब्रूनो के भावपूर्ण श्रद्धांजलि। किडनी वैफल्य बलत स्वान ब्रूनो अंतिम नमन सल्लिसिद जिला पोलिस इलाखे पोलिस अधीक्षक आवरण अंतिम संस्कार। बीदर्न दर्जी गली शिवशरणप पटेल हारगेरी मन इफ्तिहार कूट आयोजने। सर्वधर्म समन्वयते राष्ट्र नमदू पूज्य डॉक्टर चन्नबसवानंद स्वामीजी परधर्म सहिष्णुत गौरवु डॉक्टर महेश बिरादर। नौवा जनते अत्यंत खुशी विचार स्वामी मल्टी स्पेशलिटी आस्पत्रे लोकार्पणे। 24x7 सेवे आस्पत्र अत्याधुनिक उपकरण सौलभ्य सार्वजनिक सदुपयोग पड़ेक डॉक्टर ब्रह्मानंद स्वामी कोरिके। डॉक्टर बी आर अंबेडकर 133ने जयंतिया अद्दूरिया आचरण युवक निर्धार समाज हिरीयर युवकू अवकाश नहीं। उमेश वरलीकर समाज हिरीयर धन सहाय पड़े जयंती आचरण विष्णुवर्धन वालदोडी। सचिव भगवंत खूबावर साधने शून्यवे औराद कांग्रेस कार्यकर्तर सभ्य उस्तुारी सचिव ईश्वर खंड्रे वग्दाड़ी। सीपेट कॉलेजु विमानयान बीएसएसके कारखाने आरंभ एलू सुु सभ्य सामू कार्यकर्त भाग। वार्ते विवर बीदर्न अंबेडकर वृत्तदिंद शागन्स कमान कड़े होगुवाग मार्ग मध्यदल्लि क्रांति गणेश भव्य मंदिर निर्माण माडलागिदे। ई मंदिरद उद्घाटना समारंभ 3 दिवसगळ काल नेरवेरलिदे एंदु मंदिरद निर्माणद ओंदु नेतृत्वन वहिसिकोंडिरुवंत ईश्वर सिंग ठाकूर तिळिसिदरु। नगरद पत्रिका भवनदल्लि करेद सुद्दिगोष्ठियन्नु उद्देशिसि मातनाडिरुवंत अवरु एप्रिल 3 शोभायात्रे 4 ಕುಂಭಕಳಶ ಮೆರವಣಿಗೆ ಮತ್ತು 5 ಮೂರ್ತಿ ಪ್ರತಿಷ್ಠಾಪನೆ ಮತ್ತು ಮಂದಿರದ ಲೋಕಾರ್ಪಣೆ ಕಾರ್ಯಕ್ರಮ ಜರುಗಲಿದೆ। ಮಂದಿರ ನಿರ್ಮಾಣದ ಕನಸು ಬಹುದಿನಗಳದಾಗಿತ್ತು। ಕೇವಲ ಟೀನ್ ಶೆಡ್ ನಲ್ಲಿ ಮಂದಿರ ಇತ್ತು। ಇಂತ ಸಂದರ್ಭದಲ್ಲಿ ಹಲವಾರು ಮುಖಂಡರ ಒಂದು ಸಹಕಾರದೊಂದಿಗೆ ಸಮಾಜದ ಒಂದು ಧನಸಹಾಯದೊಂದಿಗೆ ಮಂದಿರವನ್ನು ನಿರ್ಮಾಣ ಮಾಡಲಾಗಿದೆ। ಸಾರ್ವಜನಿಕರು ಈ 3 ದಿವಸಗಳ ಕಾಲ ನಡೆಯುವಂತ ಕಾರ್ಯಕ್ರಮದಲ್ಲಿ ಅತ್ಯಂತ ಭಕ್ತಿಯಿಂದ ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಳ್ಳಬೇಕೆಂದು ಈಶ್ವರ್ ಸಿಂಗ್ ಠಾಕೂರ್ ಕರೆ ನೀಡಿದರು। मंदिर लोकार्पणे समितिय अध्यक्षरद नंदकिशोर वर्मा अवरु मातनाडि 3 ದಿವಸಗಳ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ಪಾಲ್ಗೊಳ್ಳಬೇಕು। ಹಲವು ದಶಕಗಳ ಕನಸು ನನಸಾಗಿದೆ। ಕ್ರಾಂತಿ ಗಣೇಶ ಮೂರ್ತಿಯನ್ನ ಅಲ್ಲಿ ಕ್ರಾಂತಿ ಮಾಡಿ ಕೂಡಿಸಲಾಗಿತ್ತು। ಆದರೆ ಇಂದು ಭವ್ಯ ಮಂದಿರದೊಂದಿಗೆ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗ್ತಾ ಇದೆ ಮತ್ತು ಮಂದಿರದ ಲೋಕಾರ್ಪಣೆ ಮಾಡಲಾಗ್ತಾ ಇದೆ ಎಂದು ಹೇಳಿದರು। ಹಿರಿಯ ಪತ್ರಕರ್ತ ಶಿವಶರಣಪ್ಪ ವಾಲಿಯವರು ಕೂಡ ತಮ್ಮ ಅನುಭವಗಳನ್ನು ಹಂಚಿಕೊಂಡರು। ಇದೇ ವೇಳೆ ಬಾಬುರಾವ್ ಕಾಮಶೆಟ್ಟಿ ಕಾರ್ಯದರ್ಶಿ ಸುಭಾಷ್ ಜಂಟಿ ಕಾರ್ಯದರ್ಶಿ ರಾಜಪ್ಪ ಖಜಾಂಚಿ ಲಕ್ಷ್ಮಣರಾವ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು। अनायसवा तक हमेक्षण पटेल नमेन बे ना जोते बहुत वर्ष देवस्थान है। देवस्थान निर्माण सलवा तुम तमिंद हणद अपेक्षे तमिंद बेरे अपेक्षे तुम सहकारी ननू खुशी आयु नान या सं नाने रीति देवस्थान केस बंदे आव नानवे चुनाव इक संबंध बेड़ देवस्थान देवस्थान केस अदे वे दिन नो चालू अंत सम्मेलन मत देवस्थान कमिटी कूड़ा अद्कि बेनल निंतु अध्यक्ष इडी तेनल निंतु आषाढ़ एकादशी दिन वे दिन अद्क बोर हाँ बोर आयु आमले चौथी दिन अद्क भूमि पूजे भूमि पूजे आयु बहुश नान सदर्भली देवस्थान होगे वर्ष आगे अरे वर्ष संपूर्ण समाज अध्यक्ष संपूर्ण हिंदू समाज मत साकु जन दानी अद्क सहकार सहकार अद्भुत देवस्थान निर्माण आगे ना जीवन अत्यंत खुशी याकंद्रे पट्ट मातिनंते नडेकोंडिद्दीवप्प जोतेले इत्कोंडिवंत ओंदु खुशी ननगू कूड इदे। मत्ते आ एरियादल्लि अदर बेस्मेंट 5 फीट 5 अडि एत्तरद बेस्मेंट इदे 15 अडिगे छत हाकिदे 21 अडि कळस इदे अंद्रे सुत्तमुत्त भागदिंद एल्लिंद नोडिद्रू कूड
ಆ ದೇವಸ್ಥಾನ ಕಾಣಬೇಕು ಯಾಕಂದ್ರೆ ಅದರ ಹಿಂದೆ ಸಾಕಷ್ಟು ಜನರ ಪರಿಶ್ರಮ ಸಾಕಷ್ಟು ಜನರ ಇಲ್ಲಿ ವೇದಿಕೆ ಮೇಲೆ ಕೂತವರೇ ಸಾಕಷ್ಟು ಪರಿಶ್ರಮವನ್ನ ದೇವಸ್ಥಾನಕ್ಕೋಸ್ಕರ ಮಾಡಿದ್ದಾರೆ ಅದಕ್ಕೋಸ್ಕರ ಇವತ್ತು ಅದ್ಭುತವಾದಂತಹ ಕ್ರಾಂತಿ ಗಣೇಶ್ ಅಂದ್ರೆ ನಾವು ಬೀದರ್ದ ಧರ್ಮಸೇಠ ಅಂತ ಕರೀಬೋದು ಯಾಕಂದ್ರೆ ಪುಣೆದಲ್ಲಿ ಧರ್ಮಸೇಠ ದೇವಸ್ಥಾನ ಇದೆ ಆ ರೀತಿ ಪ್ರಸಿದ್ಧವಾದಂತಹ ದೇವಸ್ಥಾನ ಇದೆ ಅದಕ್ಕೋಸ್ಕರ ಇವತ್ತು ಮೂರು ನಾಲ್ಕು ಐದನೇ ತಾರೀಕಿಗೆ ಮೂರ್ತಿ ಪ್ರತಿಷ್ಠಾಪನೆ ಕಳಸಾರೋಹಣ ಹಾಗೂ ಶೋಭಾಯಾತ್ರೆ ಕಾರ್ಯಕ್ರಮದ ಮಾಹಿತಿಯನ್ನು ತಮ್ಮ ಕೊಡಬೇಕು ಅನ್ನೋ ದೃಷ್ಟಿಯಿಂದ ಅಧ್ಯಕ್ಷರು ಈಗಾಗಲೇ ಮಾಹಿತಿಯನ್ನು ಕೊಟ್ಟಿದ್ದಾರೆ ಮೂರನೇ ತಾರೀಕಿಗೆ ಶೋಭಾಯಾತ್ರೆ ನಾಲ್ಕನೇ ತಾರೀಕಿಗೆ ವಿಧಿವತ್ ಮೂರು ದಿನದ ಪ್ರತಿಷ್ಠಾಪನಾ ಕಾರ್ಯಕ್ರಮ ನಡೆಯುತ್ತದೆ ಐದನೇ ತಾರೀಕಿಗೆ ಪ್ರತಿಷ್ಠಾಪನೆ ಆಗ್ತದೆ ಅದಕ್ಕೋಸ್ಕರ ಈ ಐತಿಹಾಸಿಕ ಕಾರ್ಯಕ್ರಮದಲ್ಲಿ ತಾವು ಕೂಡ ಭಾಗಿಯಾಗಬೇಕು ಇನ್ನೊಂದು ವಿನಂತಿಯನ್ನು ನಾನು ಮಾಡಬೇಕಾದ್ರೆ ಈಗ ತಾವು ದೇವಸ್ಥಾನ ಕಡೆ ಬಂದು ದೇವಸ್ಥಾನದ ಚಿತ್ರೀಕರಣವನ್ನು ಕೂಡ ತಾವು ಮಾಡಬೇಕು ಮತ್ತೆ ಸಂಪೂರ್ಣ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಕ್ರಾಂತಿ ಗಣೇಶ ದೇವಸ್ಥಾನ ಯಾ ಭಕ್ತಾದಿಗಳ ಸಹಕಾರದಿಂದ ಹೇಗೆ ತಯಾರಾಗಿದೆ ನಿಮ್ಮ ಮುಖಾಂತರ ಸಮಾಜಕ್ಕೆ ಗೊತ್ತಾಗಬೇಕಂತ ನಿಷ್ಠೆ ನಿಟ್ಟಿನಿಂದ ಇವತ್ತಿನ ಪತ್ರಿಕಾಗೋಷ್ಠಿ ಕರೆದಿದೆ ಅದಕ್ಕೆ ತಮ್ಮೆಲ್ಲರಿಗೂ ಕೂಡ ನಮ್ಮನೆ ಚುನಾವಣೆ ಸಮಯ जब किशोर सिंह जो हमारे लोकल कैंडिडेट थे वो प्रचार के लिए आए तो उनको बोला गया कि हमारे को एक वोट की आवश्यकता है तो उन्होंने खुशी से उसको मान लिया चुनाव होने के बाद चुनाव के समय नहीं चुनाव होने के बाद हारने के बावजूद भी उन्होंने है ना मंदिर के लिए जो वचन दिया था उसको पूर्ण करके उनको वोट मारा वोट मारने के बाद हम सभी भक्त लोगों का मीटिंग हो गया क्रांति गणेश मंदिर ट्रस्ट का अध्यक्ष मैं हूँ उपाध्यक्ष हमारे बाबूराव जी काम से ठीक से काम से नहीं आए हैं सेक्रेटरी हमारे सुभाष वागमारे जी हैं और जॉइंट सेक्रेटरी हमारे राजाप्पा पोलकोली जी हैं कैशियर के तौर पे लक्ष्मण राव भीदरकर है और इस सभी कार्यक्रम के संचालक के रूप में हमारे संगमेश पाटिल मार्चापुर यहाँ पर उपस्थित है हम सभी लोगों ने मीटिंग करके इसको एक भव्य मंदिर का रूप देने का निर्णय लिया और उसी अनुसार हम सभी ने मिलकर बीदर के हर वर्ग से संपर्क किया और हमें खुशी है इस बात की कि बीदर की सभी जनता ने उसको भरपूर सहयोग किया सभी के सहयोग से आज एक भव्य मंदिर का निर्माण होने जा रहा है 3 तारीख को सागर में स्थित पुराने पोस्ट ऑफिस के पास के बसवना मंदिर से शोभा यात्रा निकाली जाएगी शोभा यात्रा बसवेश्वर मंदिर से बसवना मंदिर से ACC बैंक कॉर्नर से महावीर चौक अम्बेडकर चौक होते हुए क्रांति गणेश को आएंगी और कलश यात्रा के बाद सभी धार्मिक विधि विधान के कार्यक्रम पूर्ण होंगे 5 तारीख को कलसा रोहन का कार्यक्रम रखा गया है हमारे खुड़गी के वयोवृद्ध स्वामी जी जिनकी उम्र 95 साल है और संरक्षण प्रबंध श्री शिवाचार्य स्वामी जी खुड़गी इनके कार्यक्रमों द्वारा कलसा रोहन का कार्यक्रम होगा 5 तारीख को 10 बजे मूर्ति स्थापना है और 12 बजे से 6 बजे तक महाप्रसाद का सब कार्यक्रम रखा गया है हमारा आप सभी के माध्यम से आप सभी को विनती है कि इसको ज़्यादा से ज़्यादा प्रचार करें ज़्यादा से ज़्यादा भक्त लोग दर्शन करने को आए और इस संधि का सदुपयोग करें और साथ ही साथ आज जो जिला पत्रकार संघ के कार्यनिरत पत्रकार संघ के संपादकों का जो नंबिके इन्नोंदु हेसरे श्वान ಮನುಷ್ಯರಿಗಿಂತ ಪ್ರಾಮಾಣಿಕವಾಗಿ ಕರ್ತವ್ಯ ನಿರ್ವಹಿಸುವ ಪ್ರಾಣಿ ಅಂದರೆ ಅದು ನಾಯಿ ಬೀದರ್ ಜಿಲ್ಲಾ ಪೊಲೀಸ್ನ ಒಂದು ಸಂಘಾತಿ ಇಲಾಖೆಯಲ್ಲಿ ಹೆಡ್ ಕಾನ್ಸ್ಟೇಬಲ್ ಹುದ್ದೆಯ ಶ್ವಾನದಳದ ಒಂದು ಹೆಡ್ ಕಾನ್ಸ್ಟೇಬಲ್ ಬ್ರೂನೋ ಇಲಾಖೆಯ ಒಂದು ಬೆನ್ನೆಲುಬಾಗಿ ಸುಮಾರು 10 ವರ್ಷ 6 ತಿಂಗಳುಗಳ ಕಾಲ ನಿಸ್ವಾರ್ಥ ಸೇವೆ ಸಲ್ಲಿಸಿದ್ದು ತಮ್ಮ ಕರ್ತವ್ಯದಲ್ಲಿ ರಾಜ್ಯದಾದ್ಯಂತ ಒಂದು ನಿಸ್ವಾರ್ಥ ಸೇವೆಯನ್ನು ಸಲ್ಲಿಸಿದೆ ಗಣ್ಯರ ಭೇಟಿ ಸಂದರ್ಭದಲ್ಲಿ ASC ತಂಡದೊಂದಿಗೆ ಭದ್ರತಾ ತಪಾಸಣಾ ಕಾರ್ಯದಲ್ಲಿ ಚುರುಕಾಗಿ ಭಾಗಿಯಾಗಿದ್ದು ಸ್ಫೋಟಕ ಪತ್ತೆ ಮತ್ತು ವಲಯ ಮಟ್ಟದ ಪೊಲೀಸ್ ಕರ್ತವ್ಯ ಕೂಟ ಮತ್ತು ಇತರೆ ಜಿಲ್ಲಾ ಮಟ್ಟದ ಶ್ವಾನ ಪ್ರದರ್ಶನಗಳಲ್ಲಿ ಕೂಡ ಭಾಗಿಯಾಗಿ ಪದಕ ವಿಜೇತವಾಗಿ ಬೀದರ್ ಜಿಲ್ಲಾ ಪೊಲೀಸ್ ಇಲಾಖೆಗೆ ಕೀರ್ತಿ ತಂದಿದ್ದ ಶ್ವಾನ ಬ್ರೂನೋ ಇಲಾಖೆಯನ್ನು ಅಗಲಿ ಹೋಗಿದೆ ಹೀಗಾಗಿ ಬೀದರ್ ಜಿಲ್ಲಾ ಪೊಲೀಸ್ ಇಲಾಖೆಯ ಬ್ರೂನೋಗೆ ಅಂತಿಮ ಒಂದು ನಮನ ಸಲ್ಲಿಸಿ ಅಂತಿಮ ಸಂಸ್ಕಾರ ಕೂಡ ನೆರವೇರಿಸಿದರು ಇದೇ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾ ವರಿಷ್ಠಾಧಿಕಾರಿಗಳ ಪೊಲೀಸ್ ವರಿಷ್ಠಾಧಿಕಾರಿಗಳಾಗಿರುವಂಥ ಚನ್ನಬಸವಣ್ಣ SL ಹಾಗೂ ಜಿಲ್ಲಾಧಿಕಾರಿಗಳಾಗಿರುವಂತಹ ಗೋವಿಂದ ರೆಡ್ಡಿ DYSP ಅವರಾಗಿರುವಂತಹ ಒಂದು ಮಹೇಶ್ ಮೇಘಣ್ಣವರು ಸೇರಿದಂತೆ ಇನ್ನೂ ಅನೇಕ ಇಲಾಖೆಯ ಒಂದು ಸಿಬ್ಬಂದಿ ವರ್ಗದವರು ಕೂಡ ಹಾಜರಿದ್ದರು
ಬೀದರ್ ಜಿಲ್ಲೆ ಪೊಲೀಸ್ನ ನಮ್ಮ ಶ್ವಾನದಳದ ನಮ್ಮ ಸಹೋದ್ಯೋಗಿಯಾದಂತಹ ಬ್ರೂನೋ ಡಾಗ್ ಇವತ್ತು ಏನಂತಾರೆ 10 ವರ್ಷ 6 ತಿಂಗಳ ಒಂದು ಸೇವೆಯನ್ನು ಸುದೀರ್ಘ ಸೇವೆಯನ್ನು ಸಲ್ಲಿಸಿ ಮುಖ್ಯವಾಗಿ ಆ್ಯಂಟಿ ಸೆಬೋಟೇಜ್ ಚೆಕ್ನಲ್ಲಿ ಏನಂದರೆ ಬಹಳ ಹೆಸರುವಾಸಿಯಾಗಿರುವಂಥವ್ರು ಮೂರು ಸರಿ ಏನಂದರೆ ವಲಯ ಮಟ್ಟದ ಕಾಂಪಿಟೇಷನಲ್ಲಿ ಫಸ್ಟ್ ಪ್ರೈಸ್ ಬಂದಿದ್ದಾರೆ ಇವತ್ತು ಅವರು ಅನಾರೋಗ್ಯದ ನಿಮಿತ್ತವಾಗಿ ಏನಂದರೆ ಕೊನೆಯುಸಿರು ಎಳೆದಿದ್ದಾರೆ ಅವರ ಒಂದು ಈ ಒಂದು ದುಃಖದ ಸಂದರ್ಭದಲ್ಲಿ ನಾವು ಅವರಿಗೆ ಅಂತಿಮ ನಮನವನ್ನು ಎಲ್ಲ ಪೊಲೀಸ್ ಗೌರವಗಳೊಂದಿಗೆ ಸಲ್ಲಿಸುವುದರೊಂದಿಗೆ ಇವತ್ತು ಇಲ್ಲಿ ಮಾಡಿದ್ದೀವಿ ಆ ಒಂದು ಈ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ಮಾನ್ಯ ಜಿಲ್ಲಾಧಿಕಾರಿಗಳಾದಂಥ ಶ್ರೀ ಗೋವಿಂದ ರೆಡ್ಡಿ ಸರ್ ಅವರು ಕೂಡ ಹಾಜರಿದ್ದು ಅವರು ಕೂಡ ಏನಂದರೆ ಅಂತಿಮ ನಮನವನ್ನು ಇಲ್ಲಿ ಸಲ್ಲಿಸಿದ್ದಾರೆ ಬೀದರ್ ಜಿಲ್ಲೆಯ ಪೊಲೀಸ್ಗೆ ಒಂದು ತುಂಬಲಾರದಂತಹ ನಷ್ಟ ಅಂತಲೇ ನಾವು ಹೇಳ್ಬೋದು ಯಾಕಂದರೆ ನಮ್ಮ ಪೊಲೀಸ್ನಲ್ಲಿ ಶ್ವಾನದಳದ ಕಾಂಟ್ರಿಬ್ಯೂಷನ್ ಏನಿದೆ ಅದು ಬಹಳ ಇದೆ ಯಾಕಂದರೆ ಅದು ಅಪರಾಧ ಪತ್ತೆ ಮಾಡುವಂಥದ್ದಿರ್ಬೋದು ಅಥವಾ ಇವತ್ತು ಮಾದಕ ವಸ್ತುಗಳನ್ನು ತಡೆಯುವಂಥದ್ದಿರ್ಬೋದು ಅಥವಾ VIPಗಳ ಭದ್ರತೆಯ ಸಂದರ್ಭದಲ್ಲಿ ಏನು ಆ್ಯಂಟಿ ಸಬೋಟೇಜ್ ಚೆಕ್ ಮಾಡುವಂಥ ಸಂದರ್ಭ ಇರ್ಬೋದು ಇಂಥ ಎಲ್ಲ ಗುರುತರವಾದಂಥ ಜವಾಬ್ದಾರಿಗಳನ್ನು ಬಹಳ ನಿಷ್ಠೆಯಿಂದ ಪ್ರಾಮಾಣಿಕತೆಯಿಂದ ನಿಸ್ವಾರ್ಥತೆಯಿಂದ ಏನಂದರೆ ಇವತ್ತು ನಮ್ಮ ಶ್ವಾನದಳ ಕೆಲಸ ಮಾಡ್ತಾರೆ ತಮಗೆಲ್ಲ ಗೊತ್ತಿದೆ ಶ್ವಾನ ಅಂದರೆ ನಂಬಿಕೆ ವಿಶ್ವಾಸಕ್ಕೆ ಏನಂದರೆ ಇನ್ನೊಂದು ಹೆಸರು ಅಂತೇಳಿ ಸೊ ಆ ನಂಬಿಕೆ ವಿಶ್ವಾಸದ ಒಂದು ಪ್ರತೀಕವಾಗಿ ಬ್ರೂನೋ ಏನಂದರೆ ಇವತ್ತು ಇದ್ದರು ನಮ್ಮ ಮಧ್ಯದಲ್ಲಿ 10 ವರ್ಷ 6 ತಿಂಗಳ ಸೇವೆಯನ್ನು ಸಲ್ಲಿಸಿ ಇವತ್ತು ನಮ್ಮೊಂದಿಗೆ ಅವರಿಲ್ಲ ಸೊ ಅವರ ಒಂದು ಕೊನೆಯ ಈ ಸಂದರ್ಭದಲ್ಲಿ ಅವರಿಗೆ ನಾವು ಅಂತಿಮ ನಮನಗಳನ್ನು ಇಲ್ಲಿ ಸಲ್ಲಿಸಿದ್ದೀವಿ ಥ್ಯಾಂಕ್ ಯು ಸೊ ಶ್ವಾನದಳದ ಪ್ರಾಮುಖ್ಯತೆ ಪೊಲೀಸರಿಗೆ ಅತ್ಯಂತ ಅವಶ್ಯಕತೆ ಇರ್ತೈತಿ ಕಳ್ಳತನ ರಾಬ್ರಿ ಡಕಾಯಿತಿ ಡ್ರಗ್ಸ್ ಮತ್ತು VIP ವಿಜಿಟ್ಗಳಿಗೆ ಸೊ ಅದು ಅತ್ಯಂತ ಅವಶ್ಯಕವಾಗಿ ಬೇಕಾಗ್ತೈತಿ ಸೊ ಅದರದ್ದು ಏನು ಗ್ಯಾಪ್ ಉಳಿದಿದೆ ಈಗ ಇನ್ನೊಂದು ಸ್ವಾನವನ್ನು ತಂದು ಟ್ರೈನಿಂಗ್ ಕೊಟ್ಟು ಎಸ್ ಪಿ ಸಾಹೇಬರು ಮತ್ತೆ ರೆಡಿ ಮಾಡ್ತೀವಿ ಅಂತ ಹೇಳಿದ್ದಾರೆ ಸೊ ಅದರ ಸ್ಥಾನವನ್ನು ಮುಂದೆ ಬರುವ ಸ್ವಾನವು ತುಂಬೋದು ತುಂಬ ಕಷ್ಟ ಅಷ್ಟು ಬೆಸ್ಟ್ ಅದು ಸೇವೆಯನ್ನು ನಮ್ಮ ಪೊಲೀಸ್ ಇಲಾಖೆಗೆ ಅದು ನೀಡಿತ್ತು ಸೊ ಅದರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ನಾನು ಬೇಡಿಕೊಳ್ತೇನೆ ಮಾತೃಧರ್ಮ ಅನುಪಾಲನೆ ಮಾಡಬೇಕು ಪರಧರ್ಮವನ್ನು ಸಹಿಷ್ಣುತೆಯಿಂದ ಗೌರವಿಸಬೇಕೆಂದು ಜಿಲ್ಲಾ ಶಸ್ತ್ರಚಿಕಿತ್ಸಕ ಡಾಕ್ಟರ್ ಮಹೇಶ್ ಬಿರಾದಾರ್ ತಿಳಿಸಿದರು ನಗರದ ದರ್ಜಿಗಲ್ಲಿಯಲ್ಲಿರುವಂತಹ ರಾಷ್ಟ್ರೀಯ ಬಸವದಳದ ಉಪಾಧ್ಯಕ್ಷ ಶಿವಶರಣಪ್ಪ ಪಾಟೀಲ್ ಹಾರೋಗೇರಿ ಅವರ ಒಂದು ಗೃಹದಲ್ಲಿ ಇಸ್ಲಾಂ ಬಾಂಧವರಿಗೆ ಹಮ್ಮಿಕೊಂಡಿರುವಂತಹ ಇಫ್ತೇಹಾರ್ ಕೂಟದಲ್ಲಿ ಪಾಲ್ಗೊಂಡು ಮಾತನಾಡಿದರು ದಿವ್ಯ ಸಾನ್ನಿಧ್ಯ ವಹಿಸಿದ್ದ ಚನ್ನಬಸವೇಶ್ವರ ಜ್ಞಾನಪೀಠ ಬೆಂಗಳೂರಿನ ಪೀಠಾಧ್ಯಕ್ಷರಾದ ಪೂಜ್ಯ ಶ್ರೀ ಜಗದ್ಗುರು ಡಾಕ್ಟರ್ ಚನ್ನಬಸವಾನಂದ ಸ್ವಾಮೀಜಿಯವರು ಮಾತನಾಡ್ತಾ ದೇವನೊಬ್ಬನೇ ತಂದೆ ಮನುಜರೆಲ್ಲರೂ ಒಂದೇ ಎಂದು ಸೌಹಾರ್ದತೆಯಿಂದ ಬದುಕುವಂತಹ ಜಾತ್ಯತೀತ ರಾಷ್ಟ್ರ ನಮ್ಮದು ಹೀಗಾಗಿ ಪವಿತ್ರ ರಂಜಾನ್ ಹಬ್ಬದ ಪ್ರಯುಕ್ತ ಒಂದು ರೋಜಾ ಅನುಸರಿಸುತ್ತಿರುವಂತಹ ಇಸ್ಲಾಂ ಬಂಧುಗಳಿಗೆ ರಂಜಾನ್ ಹಬ್ಬದ ಶುಭಾಶಯಗಳನ್ನು ಕೋರಿದರು ನೇತೃತ್ವವನ್ನು ಬಸವ ಮಂಟಪದ ಪೂಜ್ಯ ಶ್ರೀ ಸದ್ಗುರು ಮಾತೆ ಸತ್ಯದೇವಿಯವರು ವಹಿಸಿದರು ಕಲ್ಯಾಣ ಕರ್ನಾಟಕ ಪ್ರತಿಷ್ಠಾನದ ಅಧ್ಯಕ್ಷ ಬಸವಕುಮಾರ್ ಪಾಟೀಲ್ ಮಾತನಾಡಿ ಇವ ನಮ್ಮವ ಎಂದು ಎಲ್ಲರೂ ಅಪ್ಪಿಕೊಳ್ಳುವುದೇ ನಮ್ಮ ಬಸವ ಧರ್ಮ ಹೀಗಾಗಿ ಇಂದು ಸೌಹಾರ್ದತೆಯ ಸಂಕೇತವಾಗಿ ಮುಸ್ಲಿಂ ಬಾಂಧವರಿಗೆ ಇಫ್ತೇಹಾರ್ ಕೂಟ ಆಯೋಜನೆ ಮಾಡಲಾಗಿದೆ ಶಿವಶರಣಪ್ಪ ಪಾಟೀಲ್ ಹಾರೋಗೇರಿ ಅವರ ಕಾರ್ಯ ಶ್ಲಾಘನೀಯ ಎಂದರು ಸೂಫಿ ಸೈಯದ್ ಶಾ ಮೊಹಮ್ಮದ್ ಗೌಸ್ ಖಾದ್ರಿ ಅಶ್ರಫಿ ಸಂಸ್ಥಾಪಕರು ಒಂದು ಖಾದ್ರಿ ವೆಲ್ಫೇರ್ ಸೊಸೈಟಿ ಕರ್ನಾಟಕ ಇವರನ್ನು ಸನ್ಮಾನಿಸಲಾಯಿತು ಶಿವಶರಣಪ್ಪ ಪಾಟೀಲ್ ಹಾರೋಗೇರಿ ಇದೇ ಸಂದರ್ಭದಲ್ಲಿ ಹಾಜರಿದ್ದರು ಸಿದ್ಧವೀರ್ ಸಂಗಮದ್ ಸತೀಶ್ ಪಾಟೀಲ್ ಹಾರೋಗೇರಿ ಮೊಹಮ್ಮದ್ ರಶೀದ್ ಡಾಕ್ಟರ್ ರಾಜಶ್ರೀ ಗಣಪತಿ ಬಿರಾದರ್ ಬಸವಂತರಾವ್ ಬಿರಾದರ್ ಸಂಜೀವ್ ಕುಮಾರ್ ಬುಕ್ಕ ಪ್ರಭು ಪಾಟೀಲ್ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು ಹಿರಿಯ ಶರಣರಾಗಿರ್ತಕ್ಕಂಥ ಅಧ್ಯಕ್ಷ ಆಗಿರ್ತಕ್ಕಂಥ ಶಿವಶರಣಪ್ಪ ಪಾಟೀಲ್ ಅವರು ಈ ಒಂದು ರಂಜಾನ್ ಹಬ್ಬದ ಪ್ರಯುಕ್ತ ಇಫ್ತಾರ್ ಕೂಟವನ್ನು ಇಟ್ಕೊಂಡಿದ್ದಾರೆ ನಾವೆಲ್ಲರೂ ಕೂಡ ಇಲ್ಲಿ ಸೇರಿದ್ದೀವಿ ಎಲ್ಲರಿಗೂ ಕೂಡ ದೇವರೊಬ್ಬನೇ ತಂದೆ ಮನುಜರೆಲ್ಲರೂ ಒಂದೇ ಇಸ್ಲಾಂ ಇರ್ಬೋದು ಕ್ರೈಸ್ತ ಇರ್ಬೋದು ಜೈನ ಬೌದ್ಧ ಲಿಂಗಾಯತ್ ಯಾರೇ ಇರ್ಬೋದು ಎಲ್ಲರೂ ದೇವರ ಮಕ್ಕಳು ಅನ್ನುವಂಥ ಒಂದು ಸಹೋದರತ್ವ ಭಾವನೆಯಿಂದ ಸೌಹಾರ್ದತೆಯಿಂದ ಭಾಳ ಅಗತ್ಯ ಇದೆ ನಮ್ಮ ದೇಶ ಇವತ್ತು ಪ್ರಗತಿ ಆಗಬೇಕಾದ್ರೆ ವಿಶ್ವಗುರು ಆಗಬೇಕಾದ್ರೆ ಹಿಂದೂ ಮುಸ್ಲಿಂ ಕ್ರೈಸ್ತ ಎಲ್ಲರೂ ಕೂಡ ಒಂದಾಗಿ ಬಾಳ್ತಕ್ಕಂಥ ಅಗತ್ಯ ಇದೆ ಈ ಇಫ್ತಾರ್ ಕೂಟವನ್ನು ಇಟ್ಕೊಂಡಿರ್ತಕ್ಕಂಥ ಶರಣಪ್ಪ ಪಾಟೀಲ್ ಅವರಿಗೆ ಮತ್ತು ಅವರ ಕುಟುಂಬದವರು ಎಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನು ಸಲ್ಲಿಸ್ತಾ ಈ ರಂಜಾನ್ ಹಬ್ಬದ ಪ್ರಯುಕ್ತ ಇಸ್ಲಾಂ ಬಾಂಧವರಿಗೆ ಮತ್ತೊಮ್ಮೆ ನಾವು ಈದ್ ಮುಬಾರಕ್ ಹಬ್ಬದ ಶುಭಾಶಯ ಪರಮಾತ್ಮ ಲಿಂಗ
देवर स्मरू महामानवी मंत्रपुरुष विष्णु बसवण्ण स्मरी अदे रीति मोहम्मद पैगंबर कूड़ा स्मरको नम भारत देश गुरुदे नम भारत देश सुमार सविरारू जातीय जन इतक देश नम भारत देश हतारू धर्म जन वासमक देश नम भारत देश आदू कूड़ा इले ना अण तमंदिर सौहार्द ना बाताल अद कारण ऐन नमलक आध्यात्मिकते धार्मिकते नम याद धर्म ऐन नम धर्म अनुपालने मत धर्म गौरव प्रतियो कूड़ा अन्य धर्मीयर गौरव मुखातर सौहार्दत ने नम देश इडी विश्वदे विश्वगुरु आगो निटली नावेलू कूड़ा अण तमंदरते बोण अवंत हेत मुस्लिम बांधवे इफ्तारकूट रमजान हब्ब मुखातर हब्ब प्रयुक्त एलू हार्दिक हार्दिक अभिनंद सल्त ना डॉक्टर महेश जिला शस्त्र चिकित्सक प्रिंस बोधक आस्पत्र नमतकू विश्वगुरु बसवण्णनवर को बहु दोड्ड सदेश बहुश आ सदेश अनुगुणवे समाज गण्यर शिवशरणप्प पाटील इवतु इफ्तार कूटव आयोजी एल मुस्लिम बांधवे शुभव हारंतु इजवू भाला मेचतक कार्य इवतु समारंभली पूज्य चन्नबसवण्ण स्वामीजी डिस्ट्रिक्ट सर्जन आगे श्री डॉक्टर महेश बिरादरवर आगू शिवशरणप्प पाटील इडियवर कुटुंब एल्लरिगू सहित धन्यवाद हेळ्ता मुस्लिम बांधवरिगे मत्तोम्मे रमजान हब्बद शुभाशयगळन्नु कोर्ता इद्दीनि। ಬೀದರ್ ನಗರದಲ್ಲಿ ಸಾಕಷ್ಟು ಆಸ್ಪತ್ರೆಗಳಿವೆ, ಆದರೆ ನೌಬಾದ್ ಭಾಗದಲ್ಲಿ ಉತ್ತಮ ಆಸ್ಪತ್ರೆಯ ಒಂದು ಅವಶ್ಯಕತೆ ಇತ್ತು. ಅಂದರೆ ಅಲ್ಲಿ ಒಂದು ಆಸ್ಪತ್ರೆಗಳು ಇರಲಿಲ್ಲ, ಆಸ್ಪತ್ರೆಗಳ ಒಂದು ಕೊರತೆ ಇತ್ತು. ಹೀಗಾಗಿ ಈ ಭಾಗದ ಜನರ ಸೇವೆ ಮಾಡಲೆಂದೇ ಸ್ವಾಮಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಲಾಗಿದೆ. ಇಲ್ಲಿ ಅತ್ಯಾಧುನಿಕ ಉಪಕರಣಗಳನ್ನು ಬಳಸಲಾಗಿದ್ದು ಸಾರ್ವಜನಿಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಆಸ್ಪತ್ರೆಯ ವ್ಯವಸ್ಥಾಪಕ ನಿರ್ದೇಶಕರಾದ ಡಾಕ್ಟರ್ ಬ್ರಹ್ಮಾನಂದ ಸ್ವಾಮಿ ತಿಳಿಸಿದರು. ನೌಬಾದ್ನಲ್ಲಿ ನೂತನವಾಗಿ ನಿರ್ಮಾಣ ಮಾಡಲಾಗಿರುವಂತಹ ಸ್ವಾಮಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಲೋಕಾರ್ಪಣೆ ನಿಮಿತ್ತ ಪೂಜೆಯನ್ನು ಸಲ್ಲಿಸಿ ಮಾತನಾಡಿದರು. ಶಿವನಗರದಲ್ಲಿ ಈಗಾಗಲೇ ಒಂದು ಸಾಯಿಕಿರಣ ಆಸ್ಪತ್ರೆ ತೆರೆಯಲಾಗಿದೆ, ಹಾಗೆಯೇ ಇನ್ನೊಂದು ನೌಬಾದ್ನಲ್ಲಿ ಆಸ್ಪತ್ರೆಯನ್ನು ಓಪನ್ ಮಾಡಲಾಗಿದೆ. ರೋಗಿಗಳಿಗೆ ತೊಂದರೆಯಾಗಬಾರದು ಎನ್ನುವಂತ ಉದ್ದೇಶದಿಂದ ದಿನದ 24 ಗಂಟೆಯೂ ಕೂಡ ಸಾರ್ವಜನಿಕರಿಗೆ ಸೇವೆಯನ್ನು ನೀಡಲಾಗ್ತಾ ಇದೆ. ಮಕ್ಕಳ ತಜ್ಞರು, ಸ್ತ್ರೀರೋಗ ತಜ್ಞರು, ಜನರಲ್ ಮೆಡಿಸಿನ್, ಜನರಲ್ ಸರ್ಜನ್ ಸೇರಿದಂತೆ ಎಲ್ಲ ರೀತಿಯ ಒಂದು ರೋಗಗಳಿಗೆ ಇಲ್ಲಿ ಪರಿಹಾರವನ್ನು ಸಮಸ್ಯೆಗೆ ಪರಿಹಾರ ಸಿಗುತ್ತದೆ ಎಂದು ಅವರು ಹೇಳಿದರು. ಡಾಕ್ಟರ್ ಸಪ್ನ ಬ್ರಹ್ಮಾನಂದ ಸ್ವಾಮಿಯವರು ಮಾತನಾಡುತ್ತಾ ನೌಬಾದ್ ಏರಿಯಾದಲ್ಲಿ ಇಂತಹ ಗುಣಮಟ್ಟದ ಒಂದು ಆಸ್ಪತ್ರೆ ಇರಲಿಲ್ಲ, ಹೀಗಾಗಿ ವಿಶೇಷವಾಗಿ ಈ ಭಾಗದ ಸುತ್ತಮುತ್ತಲಿನ ಓಣಿಗಳ ಜನರಿಗೆ ಇದೊಂದು ಉತ್ತಮ ಅವಕಾಶವಿದೆ. ತಕ್ಷಣವೇ ಆಗಮಿಸುವಂತಹ ರೋಗಿಗಳಿಗೆ ಉತ್ತಮ ಗುಣಮಟ್ಟದ ಚಿಕಿತ್ಸೆ ನೀಡಲಾಗುತ್ತಿದೆ. ಇದ ಜನತೆ ಇದರ ಒಂದು ಸದುಪಯೋಗ ಪಡೆದುಕೊಳ್ಳಬೇಕೆಂದು ತಿಳಿಸಿದರು. ಇದೇ ವೇಳೆ ಪ್ರಮುಖರಾದ ಕಲ್ಲಯ್ಯ ಸ್ವಾಮಿ, ಶಿವಯ್ಯ ಸ್ವಾಮಿ, ವಿಕ್ರಮ್ ನರ್ಸಿಂಗ್ ಹೋಮ್ನ ಶಿವಾನಂದ ಸ್ವಾಮಿ, ಏಕ್ತಾ ಫೌಂಡೇಶನ್ ಅಧ್ಯಕ್ಷರಾದ ರವೀಂದ್ರ ಸ್ವಾಮಿ, ಸೋಮಶೇಖರ್ ಪಾಟೀಲ್ ಗಾದ್ಗಿ, ವರದಯ್ಯ ಸ್ವಾಮಿ, ಅಶೋಕ್ ಕರಂಜಿ, ಬಿಜಿ ಶೆಟ್ಕರ್, ರಾಜಾರಾಮ್ ಚಿಟ್ಟ, ಡಾಕ್ಟರ್ ಸಂತೋಷ್ ರೇಜಂತಲ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಸರ್ ಇಲ್ಲಿ ನೋಡ್ರಿ ಸರ್ ಒಂದು ನಿಮಿಷ ಇನ್ನೊಂದು ಹಾಸ್ಪಿಟಲ್ ಸ್ವಾಮಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ನೌಬಾದಲ್ಲಿ ನಾವು ಓಪನ್ ಮಾಡ್ತಾ ಇದ್ದೀವಿ. ಅಲ್ಲಿ ಆ ನೌಬಾದ್ ಏರಿಯಾದಲ್ಲಿ ಒಂದು 7-8 ಕಿಲೋಮೀಟರ್ಸು ಯಾವುದೂ ಒಳ್ಳೆ ಹಾಸ್ಪಿಟಲ್ ಇಲ್ಲ ಅನಿಸ್ತದೆ ನನಗೆ. ಅದ್ರ ಸಲುವಾಗಿ ಒಂದು ಒಳ್ಳೆ ಸರ್ವಿಸ್ ಕೊಡೋದು ಒಂದು ಒಳ್ಳೆ ಜನರಿಗೆ ಅನುಕೂಲ ಆಗಿರುತ್ತೆ. ಸ್ವಾಮಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟಲ್ ಓಪನ್ ಮಾಡ್ತಾ ಇದ್ವಿ. ಆ ಹಾಸ್ಪಿಟಲಲ್ಲಿ ಎಲ್ಲ ಥರ ಆಗಿದ್ದು ಚಿಕಿತ್ಸಕರು ಅಂದರೆ ಎಲ್ಲ ಡಾಕ್ಟರ್ಸ್ ಅದಾರೆ, ಎಲ್ಲ ಗೈನಕಾಲಜಿಸ್ಟ್ ಅದರ, ಜನರಲ್ಷನ್ಸ್ ಅದರ, ಪೆಡಿಯಾಟ್ರಿಷಿಯನ್ಸ್ ಅದರ, ಆಮೇಲೆ ಗೈನಕಾಲಜಿಸ್ಟ್ ಅದರ. 24 ಅವರ್ಸ್ ಸರ್ವಿಸು ಮತ್ತು 24 ಅವರ್ಸು ಮೆಡಿಕಲ್ ಶಾಪ್ ಎಲ್ಲ ಓಪನ್ ಇರ್ತದೆ, ಎಲ್ಲ ಲ್ಯಾಬ್ ಟೆಸ್ಟ್ಗಳು ಆಗ್ತದೆ. ಇರೋ ಜನರಿಗೆಲ್ಲ ಬೇರೆ ಕಡೆ ಹೋಗಿ ನೈಟಲ್ಲಾಗಲಿ ಇದರಲ್ಲಾಗಲಿ ಹೋಗಿ ತೊಂದರೆ ಪಡೋದು ಅವಶ್ಯಕತೆ ಆಗಬಾರ್ದು. ಒಂದು ಒಳ್ಳೆ ಇದು ಮಾಡಬೇಕಂತೇಳಿ ಸ್ಟಾರ್ಟ್ ಮಾಡ್ತೀವಿ. ಅದರಿಂದ ಎಲ್ಲ ಜನರಿಗೆ ಅದು ಕೇಳ್ಕೊಳ್ಳೋದಂದ್ರೆ ಏನಂದರೆ ಇದೊಂದು ಹಾಸ್ಪಿಟಲ್ ಓಪನ್ ಆಗಿದೆ, ಸಮೀಪ ಇರುವಂಥದ್ದು ಎಲ್ಲದಕ್ಕೂ ಒಂದು ಅನುಕೂಲ ಒಂದು ಯುಟಿಲೈಸ್ ಮಾಡ್ಕೊಳ್ರಿ. ಮತ್ತು ನಮಗೂ ಒಂದು ಸೇವೆ ಮಾಡೋದು ಅಪರ್ಚುನಿಟಿ ಕೊಡ್ರೆ. ಅದಕ್ಕೆಲ್ಲರಿಗೆ ನಮಸ್ಕಾರ. साईकिरण हॉस्पिटल के बाद हम लोगों ने दूसरा एक उनका ब्रांच खोला है, इसका नाम है स्वामी मल्टी स्पेशलिटी हॉस्पिटल. ये नौबाद एरिया बीदर में आता है और यहाँ पे हम लोगों को सभी हम लोग ट्राई कर रहे हैं सभी फैसिलिटीज देने के लिए. जैसे 24 आवर मेडिकल फैसिलिटीज मिलेगी आपको, इवन आपघात कक्ष भी है यहाँ पर, और गायनेकोलॉजिस्ट है, ऑर्थोपेडिक सर्जन है, अलग अलग सर्जन है, और पीडियाट्रिक्स है, तो और जनरल मेडिसिन भी. तो सभी लोगों को मैं निवेदन करना चाहती हूँ कि नौबाद एरिया के आज बाजू में जो भी लोग हैं वो जब भी कुछ अपना आरोग्य का समस्या आए तो यहाँ पे आके अपनी चिकित्सा करवाएं और हमको अपना कर्तव्य काम करने के लिए एक चांस. ಸುಮಾರು 35 ವರ್ಷಗಳ ಕಾಲ ಸಮಾಜದ ಹಿರಿಯರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಆಚರಣೆ ಮಾಡಿಕೊಂಡು ಬಂದಿದ್ದಾರೆ. ಅವರಿಗೆ ಯುವಕರಾದ ನಾವು ತನು ಮನ ಧನದಿಂದ ಎಲ್ಲ ರೀತಿಯ ಒಂದು ಸಹಕಾರ ಕೂಡ ನೀಡಿದ್ದೇವೆ. ಆದರೆ ಈಗ ಯುವಕರು ಕೂಡಿ ಜಯಂತಿ ಆಚರಣೆ ಮಾಡ್ತಾ ಇದ್ದರೆ ಹಿರಿಯರು ಮತ್ತೊಂದು ಸಭೆ ಕರೆದಿರುವುದು ವಿಷಾದನೀಯ ಎಂದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಆಚರಣೆ ಸಮಿತಿ ಅಧ್ಯಕ್ಷ ಉಮೇಶ್ ವಾರಳ್ಳಿಕರ್ ತಿಳಿಸಿದರು. ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಆಚರಣೆ ಸಮಿತಿ ವತಿಯಿಂದ ಕರೆದಿರುವಂತಹ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿರುವಂತಹ ಅವರು, ಕಳೆದ 35 ವರ್ಷಗಳಿಂದ ಜಯಂತಿ ಸಂದರ್ಭದಲ್ಲಿ ಸಣ್ಣ ಸೇವೆಯಿಂದ ಹಿಡಿದು ದೊಡ್ಡ ಸೇವೆವರೆಗೆ ಜವಾಬ್ದಾರಿಗಳನ್ನು ಹೊತ್ತು ಕಾರ್ಯ ಮಾಡಿದ್ದೇವೆ. ಯುವಕರಿಗೂ ಕೂಡ ಜವಾಬ್ದಾರಿ ನೀಡುತ್ತಿಲ್ಲ. ಸಭೆಗೆ ಕರೆದರೆ ಸುಳ್ಳು ಹೇಳಿ ಅಲ್ಲಿದ್ದೇವೆ ಇಲ್ಲಿದ್ದೇವೆ ಎಂದು ಹೇಳಿ ಸಭೆಗೂ ಕೂಡ ಹಾಜರಾಗಿಲ್ಲ. ನೀವು ಹೀಗೆ ಮಾಡಿದರೆ ಸಮಾಜ ನಿಮಗೆ ಖಂಡಿತವಾಗಲೂ ಕೂಡ ಛೀಮಾರಿ ಹಾಕುತ್ತದೆ ಎಂದು ಉಮೇಶ್ ತಮ್ಮ ಅಸಮಾಧಾನವನ್ನು ಹೊರಹಾಕಿದರು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಉತ್ಸವ ಸಮಿತಿ ಗೌರವಾಧ್ಯಕ್ಷ ವಿಷ್ಣುವರ್ಧನ್ ವಾಲ್ದೊಡ್ಡಿ ಮಾತನಾಡಿ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಉತ್ಸವವನ್ನು 14 ಏಪ್ರಿಲ್ ಅದ್ಧೂರಿಯಾಗಿ ಆಚರಣೆ ಮಾಡಲು ನಿರ್ಧರಿಸಲಾಗಿದೆ. ಮನೆ ಜಿಲ್ಲಾಧಿಕಾರಿಗಳು ಕೂಡ ಸಹಕಾರವನ್ನು ನೀಡ್ತಾ ಇದ್ದಾರೆ. ಪ್ರಯುಕ್ತ 5 ದಿವಸಗಳ ಕಾಲ ನಗರದಲ್ಲಿ ರಂಗೋಲಿ ಸ್ಪರ್ಧೆ, ಪ್ರಬಂಧ ಸ್ಪರ್ಧೆ, ರಸಪ್ರಶ್ನೆ ಸ್ಪರ್ಧೆ ಮುಂತಾದ ಸಾಂಸ್ಕೃತಿಕ ಸ್ಪರ್ಧೆಗಳನ್ನು ಏರ್ಪಡಿಸಲಾಗುತ್ತಿದೆ ಎಂದರು. ಅಲ್ಲದೆ ಜಯಂತಿ ಹೆಸರಲ್ಲಿ ವಸೂಲಿ ಮಾಡಲಾಗುತ್ತಿದೆ ಎಂಬ ಅಪಪ್ರಚಾರ ಕೂಡ ಮಾಡ್ತಾ ಇದ್ದಾರೆ ಎಂಬ ಮಾತು ಕೇಳಿ ಬರ್ತಾ ಇದೆ. ಈ ಬಾರಿ ಯಾರಿಗೂ ಕೂಡ ಕೈಚಾಚದೆ ಸಮಾಜದ ಒಂದು ಉನ್ನತ ಸ್ಥಾನದಲ್ಲಿರುವಂತಹ ಗಣ್ಯರಾಗಿರುವಂತಹ ಅವರ ಒಂದು ಹತ್ತಿರ ಹೋಗಿ ನಾವು ಧನ ಸಹಾಯವನ್ನು ಪಡೆದುಕೊಂಡು ಡಾಕ್ಟರ್ ಬಾಬಾ ಸಾಹೇಬರ ಜಯಂತಿ ಯಶಸ್ವಿಯಾಗಿ ಮಾಡಿ ತೋರಿಸುತ್ತವೆ. ದಯವಿಟ್ಟು ಯುವಕರಿಗೆ ಅಡ್ಡಗಾಲು ಹಾಕಬೇಡಿ, ಅನಿಲ್ ಕುಮಾರ್ ಬೆಲ್ದಾರ್ ಅವರು ದಯವಿಟ್ಟು ಅರ್ಥ ಮಾಡಿಕೊಳ್ಳಬೇಕೆಂದು ಹೇಳಿದರು. ಮೆರವಣಿಗೆ ಸಮಿತಿ ಅಧ್ಯಕ್ಷ ರಾಹುಲ್ ಡಾಂಗೆ ಮಾತನಾಡ್ತಾ, ನಾನು ಸುಮಾರು 200 ಯುವಕರನ್ನೊಳಗೊಂಡಂತೆ ಜನವಾಡ ರಸ್ತೆಯಲ್ಲಿರುವಂಥ ಅಂಬೇಡ್ಕರ್ ಭವನದಲ್ಲಿ ಸಭೆ ಕರೆದಿದ್ದೆ. ಇಲ್ಲಿ ಸರ್ವಾನುಮತದಿಂದ ಉಮೇಶ್ ವಾರಳ್ಕರ್ ಅವರನ್ನು ಉತ್ಸವ ಸಮಿತಿ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಲಾಗಿದೆ. ಆದರೆ ಸಮಾಜದ ಹಿರಿಯರಿಗೆ ಕರೆದರೂ ಕೂಡ ಮುಂದೆ ಬರ್ತಾ ಇಲ್ಲ, ಯುವಕರಿಗೆ ಸಹಕಾರವೂ ನೀಡುತ್ತಿಲ್ಲ, ದಯವಿಟ್ಟು ಸಹಕಾರ ನೀಡಬೇಕೆಂದು ಕೋರಿದರು. ಇದೇ ವೇಳೆ ಸುದ್ದಿಗೋಷ್ಠಿಯಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಜಯಂತಿ ಆಚರಣೆ ಸಮಿತಿ ಪ್ರಧಾನ ಕಾರ್ಯದರ್ಶಿ ಮಹೇಶ್ ಗೋರ್ನಾಳ್ಕರ್, ಖಜಾಂಚಿ ವಿನೋದ್ ಬಂದ್ಗೆ, ಮಹಿಳಾ ಸಮಿತಿ ಅಧ್ಯಕ್ಷೆ ಸುಧಾಮಣಿ ಗುಪ್ತ, ಮೆರವಣಿಗೆ ಸಮಿತಿ ಉಪಾಧ್ಯಕ್ಷ ರವಿ ಭೋಸಂಡೆ, ಪ್ರಧಾನ ಕಾರ್ಯದರ್ಶಿ ರಾಜ್ಕುಮಾರ್ ಡೋಂಗ್ರೆ, ಸಾಂಸ್ಕೃತಿಕ ಸಮಿತಿ ಅಧ್ಯಕ್ಷ ಪ್ರಕಾಶ್ ರಾವಣ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಪತ್ರಿಕಾಗೋಷ್ಠಿ ಕರೆಯ ಉದ್ದೇಶ ಏನಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೆಯ
जयंती उत्सव अंगवागि ಯಾವ ರೀತಿ ಕಾರ್ಯಕ್ರಮವನ್ನ ಒಂದು ಐತಿಹಾಸಿಕ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಕಾರ್ಯಕ್ರಮ ಮಾಡಬೇಕು ಪ್ರತಿ ವರ್ಷದಂತೆ ಈ ವರ್ಷನೂ ಕೂಡ ಆಚರಣೆ ಮಾಡುತ್ತೀವಿ ಆದರೆ ಈ ವರ್ಷ ವಿಭಿನ್ನವಾಗಿ ಆಚರಣೆ ಮಾಡಬೇಕು ಆ ವಿಭಿನ್ನವಾಗಿ ಆಚರಣೆ ಮಾಡಬೇಕಾದರೆ ಏನು ಮಾಡಬೇಕು ಅನ್ನೋದನ್ನ ಎಲ್ಲ ಯುವಕರುಗಳು ಪೂರ್ತಿ ಒಂದು 2.5 3 ತಾಸು ಒಂದು ಚರ್ಚೆ ಮಾಡಿದೀವಿ आ चर्चे भाला मूल्यवाद चर्चे नान भावस्ती याकंद्रे ना सुमार नोडकोता बर्ता वर्षदिंद हिरियरे होराटगारे जवाबदारिया तक आ जवाबदारी केस बंद ಒಂದು ವರ್ಷ ಯುವಕರಿಗೆ ಕೊಡ್ರಿ ಅಂತ ಕೇಳಿದಾಗ ಮುಂದಿನ ವರ್ಷ ನೋಡೋಣ ಮುಂದಿನ ವರ್ಷ 100% ಯುವಕರಿಗೆ ಪಡೆಯ ಒಂದು ಇರಲಿ ಅವರಿಗೆ ಒಂದು ಅಧ್ಯಕ್ಷತೆ ಕೊಟ್ಟು ಅವರ ನೇತೃತ್ವದಲ್ಲಿ ಕೆಲಸ ಮಾಡೋಣ ಅಂತಕಂತ ಮಾತು ಒಂದು ವರ್ಷ ಬಂದಿತ್ತು ಸೋ ಈ ವರ್ಷ ನಮ್ಮ ರಾಹುಲ್ ಡಾಂಗೆ ಅನ್ನೋರು ಒಂದು ಸಭೆಯನ್ನ ಕರೀತಾರೆ ನಿನ್ನೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನ ಜನ್ವಾಡ ರಸ್ತೆಯಲ್ಲಿ ಕರೆದಾಗ ಸುಮಾರು ಹಳ್ಳಿಯಿಂದ ಎಲ್ಲ ಜನರು ಬಂದಿರ್ತಾರೆ अदर जो लोकल जनता यार यार इंटिमेशन कोटो और जन लोकल कूड़ा अद्क गैर हाजर आगे सभी के अद्र उद्देश्य ऐन नमकू गरने पेपर मतलब बरत तारीख पूर्वभावी सभे करियल नानेन कष्टपड़ी अरे डॉक्टर बाबा साहेब अंबेडकर जयंती नावेन माता नावे अंबेडकर जयंती माता विरोध माता याके समाज गोंदल उंटी एलावे मूवत वर्ष आयतु ना नोड़ता बर्ताी ओलंपिक क्रीडे आर डिसंबर नहीं इपत् जनवरी नहीं इपत् नवंबर नहीं युवकर ऐन मूव वर्ष आते नोडक बरता होराट मात्र युवक बे मत नावेनु यवत नाविद जगृति मूडस ना यवत जनर मध्य हो सो प्रश्नवान ना कंत सुमार सल नानद विरोध मे सभे विरोध मे आवेन आयु मुद्दे साल 100% ऐन आगे अद आगे अंत इवत पत्रिकेटी आलरे ना अंबेडकर जयंती युवक अंत युवक्रे नाने उमेश कुमार सोलेकर आती अंत नानी नानी अंत युवक कूड़ी सुमार 200 जन ऐनो मेलपटू कूड़ेन इला अण्डे मे उमेश शूटर और होराटक मुंचूणियाल शूत वो सूक्त वो इत अंबेडकर जयंती वो कले बेरे बरत सो आय्केलू कूती ना नंद प्रपोसल सो अच्छा सभ्य निर्णय अल्प सभ्य निर्णय आते अध्यक्ष गौरव अध्यक्ष कार्याध्यक्ष प्रधान कार्यदर्शि सो इवेल मत आवस नहीं पत्रिके समाज यी धोरणे माता अडी समाज निम्हे तिर्गेट को डॉक्टर बाबा साहेब अंबेडकर विषय है नावे मनी देवर वो व्यक्ति केस अध्यक्ष आगे जवाबदारियों केस इवतेलो ना पत्रिकोष्ठी मे मने कुंते डॉक्टर बाबा साहेब अंबेडकर जवाबदारियुत अदूत 14 एप्रील आ जयंती उत्सव यहा रीति आगे अरे इवत नीति संहिता जारी जिला मनवरी मोबूल सुमार जवाबारी पोलिस पोलिस समय तनक अंत और रिक्वेस्ट ना को सुमार जवाबारी युवक नावेलू पूर्ति सल जिला कूड़ा नम कई जोड़स्तद नहीं सूक्त क्या आग्री अंत नाने आद ना
ಬೆಳಗ್ಗೆ ನೋಡ್ತೀನಿ ಒಂದು ಪತ್ರಿಕೆಯಲ್ಲಿ ಬರ್ತದೆ ನಾಳೆ ಬೀದರ್ನಗರದ ಶಾಗನ್ನಲ್ಲಿ ಇರುವಂತ ಡಾಕ್ಟರ್ ಬಾಬಾಸಾಹೇಬ್ ಅಂಬೇಡ್ಕರ್ ಅವರ ಭವನದಲ್ಲಿ ಈ ಬಾರಿ ಚುನಾವಣೆ ಇರತಕ್ಕಂತ ಸಂದರ್ಭದಲ್ಲಿ ಪ್ರತಿ ಸಾರಿ ಜಿಲ್ಲಾಡಳಿತ ಮಾಡುವಂತ ಕಾರ್ಯಕ್ರಮವನ್ನು ನೀತಿ ಸಂಹಿತೆ ಬಂದಾಗೆಲ್ಲ ಎಲ್ಲ ಸಂಘಟನೆಗಳ ಅಧ್ಯಕ್ಷರುಗಳು ಸಮಾಜದ ಹಿತೈಷಿಗಳು ಹಿರಿಯರು ಮುಖಂಡರೆಲ್ಲ ಸೇರ್ಕೊಂಡು ಒಂದು ಸಭೆ ಮಾಡಿ ಆ ಸಭೆಯಲ್ಲಿ ಅಧ್ಯಕ್ಷರು ಗೌರವಾಧ್ಯಕ್ಷರು ಅಂತ ಹೇಳಿ ಆಸ್ ಎ ಪ್ರೋಟೋಕಾಲ್ ಪ್ರಕಾರ ಒಂದು ಸಭೆ ಮಾಡ್ತೀವಿ ಅದೇ ತರ ಈ ಸಾರಿನೂ ಕೂಡ ಒಂದು ಸಭೆ ಜರುಗಿಸಿ ಬೀದರ್ ಜಿಲ್ಲೆಗೆ ಅಂಬೇಡ್ಕರ್ ಜಯಂತಿಯ ಸಲುವಾಗಿ ಯಾವ ಯಾವ ಓಣೆಯಿಂದ ಮೆರವಣಿಗೆ ಬರುತ್ತವೋ ಆ ಎಲ್ಲ ಮೆರವಣಿಗೆಯಿಂದ ಇಬ್ಬರು ಮೂರು ಜನ ಬಂದುಬಿಟ್ಟು ನಿನ್ನೆ ಒಂದು ಸಭೆ ಮಾಡಿದ್ವಿ ಆ ಸಭೆಯಲ್ಲಿ ತೀರ್ಮಾನ ಮಾಡಲಾಯಿತು ನಮ್ಮ ಹೋರಾಟಗಾರರಾಗಿರ್ತಕ್ಕಂಥ ಉಮೇಶ್ ಕುಮಾರ್ ಸ್ವರಳೀಕರಣ ಅನ್ನೋರಿಗೆ ಈ ಸಮಿತಿಯ ಅಧ್ಯಕ್ಷರನ್ನ ಘೋಷಣೆ ಮಾಡಿದ್ರು ಸರ್ವಾನುಮತದಿಂದ ಅದೇ ಥರ ಮಹೇಶ್ ಬರ್ಮನ್ಕರ್ ಅನ್ನೋರಿಗೂ ಪ್ರಧಾನ ಕಾರ್ಯದರ್ಶಿ ತರ ಮಾಡಿದ್ರು ಮತ್ತು ಮೆರವಣಿಗೆ ಸಮಿತಿಯಲ್ಲಿ ರಾಹುಲ್ ಡಾಂಗೆಯವರು ಮತ್ತು ಅವ್ರ ಜೊತೆಯಲ್ಲಿ ಉಪಾಧ್ಯಕ್ಷರಾಗಿ ರಾಜ್ಕುಮಾರ್ ಡೋಂಗ್ರಿಯವರು ಇನ್ನೊಬ್ಬ ಪ್ರಧಾನ ಕಾರ್ಯದರ್ಶಿಯಾಗಿ ರವಿ ಭುಸಂಡೆ ಅವರಿಗೆ ನೇಮಕಾತಿ ಮಾಡಲಾಯಿತು ಇವತ್ತಿನ ನಾವು ಪತ್ರಿಕಾಗೋಷ್ಠಿ ಕರೆಯುವ ಮುಖ್ಯ ಉದ್ದೇಶ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಂತಂದರೆ ಸ್ವಾಭಿಮಾನ ಸಂಕೇತ ಅಂತ ಹೇಳಕ್ಕೆ ಇಷ್ಟಪಡ್ತೀವಿ ಅಂಥದ್ರಲ್ಲಿ ಪ್ರತಿಯೊಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಹೆಸರು ಹೇಳ್ಕೊಂಡು ಏನೋ ವಸೂಲಿ ಮಾಡ್ತಾ ಇದಾರಂತೇಳಿ ಕೆಲವೊಬ್ರು ಟೀಕೆ ಟಿಪ್ಪಣಿ ಮಾಡೋದು ಅದೆಲ್ಲ ಬಂದುಬಿಟ್ಟು ನಮಗೆ ಸ್ವಲ್ಪ ಬೇಜಾರಾಯಿತು ಸೊ ನಾವು ನಿನ್ನೆ ಸಭೆಯಲ್ಲಿ ತೀರ್ಮಾನ ಮಾಡಿದ್ದೀವಿ ಈ ಸಾರಿ ನಾವೆಲ್ಲ ಜಯಂತಿ ಮಾಡ್ತಾ ಇದ್ದೀವಿ ಯಾವೊಬ್ಬ ರಾಜಕಾರಣಿ ಬಿ ಜೆ ಪಿ ಆಯೋಜಿತ ಕಾಂಗ್ರೆಸ್ ಆಯೋಜಿತ ಅಂತೇಳಿ ಗುರುತಿಸ್ಕೊಳ್ಳಾರ್ದೇನೆ ಸ್ವಾಭಿಮಾನಿಯಾಗಿರ್ತಕ್ಕಂಥ ಒಂದು ಬಾಬಾ ಸಾಹೇಬರ ಜಯಂತಿ ಬಹಳ ಅಚ್ಚುಕಟ್ಟಿನಿಂದ ಬಹಳ ಅದ್ದೂರಿಯಿಂದ ಮಾಡಬೇಕಂಥೇಳಿ ನಾವು ತೀರ್ಮಾನ ಕೈಗೊಳ್ಳಬೇಕು ಅದರ ಜೊತೆಗೆ ಕಳೆದ ಸಾರಿ ಕೂಡ ಚುನಾವಣೆ ಇರೋ ಸಲುವಾಗಿ ಸಮಿತಿ ರಚನೆಯಾಗಿತ್ತು ಆ ಸಮಿತಿಯಲ್ಲಿ ನಾನು ಸಹ ಮೆರವಣಿಗೆ ಸಮಿತಿ ಅಧ್ಯಕ್ಷನಾಗಿದ್ದೆ ಆವತ್ತಿನ ದಿವಸ ಮೆರವಣಿಗೆ ನಮ್ಮ ಮಾನ್ಯ ಪೊಲೀಸ್ ವರಿಷ್ಠಾಧಿಕಾರಿಗಳು ಕೆಲವೊಂದು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದರು ನಮಗೆ ನೀವು ಸೌಂಡ್ ಇಂತಿಷ್ಟೇ ಬಳಸಬೇಕು 10 ಗಂಟೆಗೆ ಕ್ಲೋಸ್ ಮಾಡಬೇಕು ಅಂತ ನಾವು ಅದು ಕಾನೂನಿನ ಚೌಕಟ್ಟಿನಲ್ಲಿ ಎಲ್ಲ ಪಾಲನೆ ಮಾಡಬೇಕಂತ ಹೇಳ್ಬಿಟ್ಟು ಆವತ್ತಿನ ದಿವಸ ರಾತ್ರಿ 10 ಗಂಟೆಗೆ ಎಲ್ಲ ಕ್ಲೋಸ್ ಮಾಡಿ ಆಡಳಿತದವರಿಗೂ ಒಂದು ಒಳ್ಳೆ ಮೆಸೇಜ್ ಕೊಟ್ಟಿದ್ವಿ ಸೊ ಅದೇ ಥರ ಈ ಸರಿನೂ ಕೂಡ ಆದರೆ ಕೆಲವೊಂದು ಬದಲಾವಣೆ ಮಾಡಬೇಕಂತೇಳಿ ನಾವೆಲ್ಲ ತೀರ್ಮಾನ ಮಾಡಿದ್ವಿ ಮಾನ್ಯ ಅಧ್ಯಕ್ಷರ ನೇತೃತ್ವದಲ್ಲಿ ಪತ್ರಿಕಾಗೋಷ್ಠಿ ಮುಗಿದು ಕೂಡಲೇ ಜಿಲ್ಲಾಧಿಕಾರಿಗಳಿಗೂ ಹಾಗೂ ಜಿಲ್ಲಾ ಪೊಲೀಸ್ ಅಧಿಕಾರಿಗಳಿಗೂ ಭೇಟಿ ಮಾಡಿ ಏನು ಸಮಯ ನಮಗೆ ಕಳೆದ ಬಾರಿ 10 ಗಂಟೆ ಕೊಟ್ಟಿದ್ರು ಅದನ್ನು ಸ್ವಲ್ಪ ಜಾಸ್ತಿ ಮಾಡಿಕೊಡಿ ಯಾಕಂತಂದರೆ ಪ್ರತಿ ಸರ್ತಿ ನಾವು ಹಬ್ಬ ಮಾಡಬೇಕಂತ ಹೇಳ್ತಾ ಇರೋದೇ ಬಾಬಾ ಸಾಹೇಬ್ ಜಯಂತಿ ಬಿಟ್ಟು ಬೇರೆ ಯಾವುದೂ ಆಚರಣೆ ಮಾಡೋಕ್ಕಾಗೋದಿಲ್ಲ ಸೊ ಅಂತ ಸಂವಿಧಾನ ಪಿತಾಮಹ ಅವ್ರದ್ದೇ ಜಯಂತಿ ಸಲುವಾಗಿ ಇವ್ರು ನಿರ್ಬಂಧ ಹೇಳ್ತಾ ಇದ್ದಾರೆ ಅಂತಂದರೆ ಎಲ್ಲೋ ಒಂದು ಕಡೆ ರಾಜಕೀಯ ಷಡ್ಯಂತ್ರ ಇದೆ ಅನ್ನೋ ಒಂದು ಕಡೆ ಕಾಣಿಸ್ತಾ ಇದೆ ಇನ್ನೊಂದು ನಾವು ಕಾರ್ಯಕ್ರಮ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಯಾರೋ ಬಂದುಬಿಟ್ಟು ನಿಮ್ಮ ಹತ್ರ ಸರ್ ನೀವು ಅದು ಒಪ್ಕೊಳ್ಳಿ ಇದು ಒಪ್ಕೊಳ್ಳಿ ಅಂತ ಹೇಳೆಲ್ಲ ಹೇಳ್ತಾರೆ ಅಂತ ಹೇಳೋದು ಕೂಡ ಕಿವಿಯಲ್ಲಿ ಬಿದ್ದಿರೋಂಥ ವಿಷಯ ಅದ್ರ ಸಲುವಾಗಿ ಎಲ್ಲ ಬರೀ ಹೆಸರಿ ಯೂತ್ಸೇ ಕೈಯಲ್ಲಿ ತೊಗೊಂಡು ಮಾಡಬೇಕಂತೇಳಿ ಹಿರಿಯರಿಗೆ ಎಲ್ಲರಿಗೂ ಮಾಹಿತಿ ನೀಡಿದ್ದೀವಿ ಯಾರೊಬ್ಬರಿಗೂ ಮಾಹಿತಿ ಇರಲಾರ್ದೇ ಈ ಸಮಿತಿ ರಚನೆಯೇ ಮಾಡಿಲ್ಲ ಇನ್ನು ಕೆಲವರಿಗೆ ಗೊಂದಲ ಸೃಷ್ಟಿ ಮಾಡಬೇಕಂತೇಳಿ ಕೆಲವೊಬ್ಬರು ಬೇರೆ ಬೇರೆ ಮೆಸೇಜ್ ಕೊಡೋದಂಥದ್ದು ಮಾಡ್ತಾ ಇದ್ದಾರೆ ಅದಕ್ಕೆ ನಾವೇನಿದೆ ನಾವು ವಿಚಾರಕೊಳ್ತೀವಿ ಮತ್ತು ಅದೇ ರೀತಿ ಪ್ರತಿ ಸಾರಿ ಅಂಬೇಡ್ಕರ್ ಜಯಂತಿ ಯಾವಾಗ ಬರುತ್ತೋ 14th ಅಲ್ಲೇ ನೀತಿ ಸಂಹಿತೆ ಬರ್ತಾ ಇದೆ ಅಂತೇಳಿ ನಾವು ಸುಮಾರು ಸಾರಿ ಚುನಾವಣೆ ಆಯೋಗಕ್ಕೆ ಪತ್ರ ಬರೆದ್ರು ಯಾವುದೇ ಥರ ಪ್ರತಿಕ್ರಿಯೆ ನೀಡಿಲ್ಲ ಇದು ಮತ್ತೆ ತಿರುಚೇನಾದರೂ ಬಂದರೆ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡಬೇಕು ಮತ್ತು ಅದು ಬೇರೆ ಬೇರೆ ಒಂದು ರೂಪುರೇಷೆಗಳನ್ನು ತಗೊಳಕ್ಕೆ ಸ್ಟಾರ್ಟ್ ಆಗುತ್ತೆ ಅದರ ಸಲುವಾಗಿ ಈ ಸೈಡ್ನೂ ಕೂಡ ಒಳ್ಳೆ ಅಚ್ಚುಕಟ್ಟಿನಿಂದ ಪ್ರತಿಯೊಂದು ಓಣೆಯಲ್ಲಿ ನೀನು ಮೆರವಣಿಗೆ ಬರುತ್ತೋ ಸ್ಟಾರ್ಟಿಂಗ್ ಹಿಡ್ಕೊಂಡು ಎಂಡಿಂಗ್ವರೆಗೂ ಅದೇ ಒಂದು ಮೆರವಣಿಗೆಯಲ್ಲಿ 5 ಜನರನ್ನ ವಾಲಂಟಿಯರ್ಸ್ ಆಗಿ ಮಾಡ್ತಾ ಇದ್ದೀವಿ ಮತ್ತು ನಮ್ಮ ಸಮಿತಿ ಪರವಾಗಿ ಯಾರಲ್ಲಿ ಏನೇನು ಸವಲತ್ತುಗಳು ಕೊಡಬೇಕು ಅವ್ರ ಹತ್ರ ಏನೇನು ಕೊರತೆ ಇದನ್ನು ಸ್ವತಃ ನಾವೇ ಆ ಓಣೆಗೆ ಹೋಗಿ ವಿಸಿಟ್ ಮಾಡಿ ಅವ್ರ ಬಗ್ಗೆ ಏನಾದರೂ
समस्या बगहरसंत केस अंत मान्य अध्यक्ष आश्वासन को ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಮತ್ತೆ ಹಾಲಿ ಸಚಿವ ಭಗವಂತ ಖೋಬಾ ವಿರುದ್ಧ ವಾಗ್ದಾಳಿಯನ್ನು ಮುಂದುವರಿಸಿದ್ದಾರೆ. ಎರಡೂ ಪಕ್ಷಗಳಲ್ಲಿ ಚುನಾವಣಾ ಪ್ರಚಾರ ಬೇಸಿಗೆ ಬಿಸಿಲಿನಂತೆ ಕಾವು ಪಡೆದುಕೊಂಡಿದೆ. ಔರಾದ್ನ ಗುರುಪಾದಪ್ಪ ನಾಗಮರಪಳ್ಳಿ ಕಲ್ಯಾಣ ಮಂಟಪದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರ ಸಭೆಯಲ್ಲಿ ಸಚಿವ ಈಶ್ವರ ಖಂಡ್ರೆ ಖೋಬಾ ವಿರುದ್ಧ ವಾಗ್ದಾಳಿಯನ್ನು ನಡೆಸಿದರು. ಸಿಪೆಟ್ ಕಾಲೇಜು ಬರಲಿಲ್ಲ, ವಿಮಾನಯಾನ ಬರಲೇ ಇಲ್ಲ, ಎಫ್ಎಂ ರೇಡಿಯೋ ಯಾರೂ ಕೂಡ ಕೇಳಲಿಲ್ಲ, ಬಿಎಸ್ಎಸ್ಗೆ ಆರಂಭ ಒಂದು ಮಾಡಲಿಲ್ಲ. ಒಟ್ಟಿನಲ್ಲಿ 10 ವರ್ಷದಲ್ಲಿ ಖೋಬಾ ಅವರ ಒಂದು ಸಾಧನೆ ಶೂನ್ಯವಾಗಿದ್ದಾರೆ ಎಂದು ಹೇಳಿದರು. ಅಭ್ಯರ್ಥಿ ಸಾಗರ್ ಖಂಡ್ರೆ ಮಾತನಾಡ್ತಾ, ನಾನು ಕೂಡ ಗ್ರಾಮೀಣ ಭಾಗದಲ್ಲಿ ಒಂದು ವಾಸ ಮಾಡುವುದರಿಂದ ಜನರ ಒಂದು ಕಷ್ಟಗಳಿಗೆ ಸ್ಪಂದಿಸುವಂಥ ಪ್ರಯತ್ನ ಮಾಡ್ತೇನೆ. ನನ್ನ ಮೇಲಿನ ಭರವಸೆಯಿಂದ ವರಿಷ್ಠರು ಟಿಕೆಟ್ ಕೂಡ ನೀಡಿದ್ದಾರೆ, ಒಂದು ಅವಕಾಶವನ್ನು ಕೊಟ್ಟು ನೋಡಿ ಎನ್ನುವಂಥ ಮನವಿ ಮಾಡಿಕೊಂಡರು. ಇದೇ ವೇಳೆ ಪೌರಾಡಳಿತ ಸಚಿವ ರಹೀಂ ಖಾನ್, ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ಬಸವರಾಜ ಜಾಬಶೆಟ್ಟಿ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. ಮಹಾಸುಮಾರ ತಿಳಿಬೋದು ದಿನನಿತ್ಯ ಬೆಳಿಗ್ಗೆಯಿಂದ ಸಾಯಂಕಾಲ
करने वाले एक होते हैं, ट्रेनिंग लेने वाले दूसरे होते हैं। ಇದುವರೆಗೂ ಸುದ್ದಿ ಕೊಟ್ಟಿರುವ ನಾನು ಮಹಾರುದ್ರ ಠಾಕೋಳಿಗೆ ಮತ್ತೆ ಮುಂದಿನ ವಾರ್ತೆಗಳೊಂದಿಗೆ ಭೇಟಿಯಾಗೋಣ. ವಂದನೆಗಳು.